ಪ್ರಿಯ ವೀಕ್ಷಕರೇ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮಗೆ ಹೇಳಲೇಬೇಕು ಕಣ್ರಿ. ಬಿಕಾಸ್ ಇದು ನಿಜಕ್ಕೂ ಪ್ರಾಣಿ ಮೇಲಿನ ಪ್ರೀತಿನ ಅಥವಾ ಇದು ಮಾಫಿಯಾನ ಅನ್ನೋದು ಎಲ್ರಿಗೂ ಗೊತ್ತಾಗಬೇಕು ನೋಡಿ. ಇಲ್ಲಿ ನಿಂತಿರೋ ಈ ಸಾಧು ಆನೆ ತುಮಕೂರು ಜಿಲ್ಲೆಯಲ್ಲಿ ಸುಮಾರು 30 ವರ್ಷಗಳಿಂದ ಎಲ್ಲರ ಮನೆಯ ಮಗಳಂತೆ ಇರುವ ಸಾಕಾನೆ. ತುಮಕೂರಿನ ಹೊರಪೇಟೆಯ ಕರಿಬಸವ ಸ್ವಾಮಿಗಳ ಮಠದ ಆನೆ. ಈ ಆನೆಯ ಹೆಸರು ಲಕ್ಷ್ಮೀ. ತುಮಕೂರಿನ 10 ಹಲವು ಕಾರ್ಯಕ್ರಮಗಳಲ್ಲಿ, ಉತ್ಸವಗಳಲ್ಲಿ, ಸಮಾರಂಭಗಳಲ್ಲಿ, ಸಭೆಗಳಲ್ಲಿ ಈ ಆನೆ ತುಂಬಾನೇ ಫೇಮಸ್ ಆ್ಯಂಡ್ ಸೆಂಟರ್ ಆಫ್ ಅಟ್ರಾಕ್ಷನ್. ಅತ್ಯಂತ ಸಾಧು ಸ್ವಭಾವದ ಹೆಣ್ಣಾನೆ. ಮಕ್ಕಳಿಗಂತೂ ಈ ಆನೆ ಅಂದರೆ ಎಲ್ಲಿಲ್ಲದ ಪ್ರೀತಿ. ಆದರೆ ಇದ್ದಕ್ಕಿದ್ದ ಹಾಗೆ December 31, 2021 ಈ ಆನೆಯನ್ನ ಅರಣ್ಯ ಇಲಾಖೆಯವರು ಈ ಆನೆಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ, ಹಾಗಾಗಿ ಲಕ್ಷ್ಮೀ ಆನೆಯನ್ನ ಬನ್ನೇರುಘಟ್ಟಕ್ಕೆ ಕರ್ಕೊಂಡು ಹೋಗಿ 6 ದಿನಗಳ ಕಾಲ ಅಲ್ಲಿಯೇ ಚಿಕಿತ್ಸೆ ಕೊಡಿಸೋದಕ್ಕೆ ಆದೇಶವಾಗಿದೆ ಅಂತ ಹೇಳ್ತಾರಂತೆ. 30 ವರ್ಷಗಳಿಂದ ಆನೆಯನ್ನ ನೋಡ್ಕೊಳ್ತಾ ಇದ್ದ ಈ ಅಣ್ಣ ತಮ್ಮಂದಿರಿಗೆ ಹೇಳಿ ಆನೆಯನ್ನ KA52A3334 ಈ ನಂಬರಿನ ಲಾರಿಗೆ ಹತ್ತಿಸ್ಕೊಂಡು ಬನ್ನೇರುಘಟ್ಟ ಕಡೆ ಪ್ರಯಾಣ ಬೆಳೆಸ್ತಾರೆ. ಆದರೆ ದಾರಿಯಲ್ಲಿ ಆಗಿದ್ದೇ ಬೇರೆ. 6 ಗಂಟೆಗೆ ಟ್ರೀಟ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ರು. 6 ದಿನ ಟ್ರೀಟ್ಮೆಂಟ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಅಲ್ಲಿಂದ ಒಂದಿನ ಇಂಜೆಕ್ಷನ್ ಮಾಡಬೇಕು ಅಂತೇಳಿ ಇಲ್ಲಿ ಅರಣ್ಯ ಅಧಿಕಾರಿಗಳು ಎಲ್ಲರೂ ಸೇರ್ಕೊಂಡು, ಅವ್ರ ಬ್ರೋಕರ್ ಇದ್ದಾರೆ, ಅವರು ಸರ್ಕಸ್ನವರು, ಅವ್ರು ಆನೆ ವ್ಯಾಪಾರ ಮಾಡೋರು ಎಲ್ಲ ತೊಗೊಂಡೋಗಿ ಬೇರೆ ಕಡೆ ಮಾರ್ಕೊಳ್ಳೋರು. ಅಂಥವ್ರ ಕೈಲಿ ನಮ್ಮ ಸ್ವಾಮೀಜಿಯವರು ಇಲ್ಲ ಈ ಥರ ಟ್ರೀಟ್ಮೆಂಟ್ ಅಂತೇಳಿ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ಅಂತೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದಕ್ಕೆ ಅಲ್ಲಿ ಹೋಗ್ತಾ ದಾರಿಯಲ್ಲಿ ನಮ್ಮ ಹುಡುಗರಿಗೆಲ್ಲರಿಗೂ ಇಳಿಸ್ಬಿಟ್ಟು ತಿಂಡಿ ತಿನ್ಕೊಡ್ರಿ ಅಂತೇಳ್ಬಿಟ್ಟು ಎಲ್ಲರಿಗೂ ಹೊಡೆದು ತಳ್ಳಿ ಅವರು ದಾವಸ್ಪೇಟೆ ಹತ್ರ ಅವರೆಲ್ಲರೂ ಬಂದು ಗಾಡಿ ಸಮೇತ ಆನೆ ಸಮೇತ ಗಾಡಿ ಸಮೇತ ತಗೊಂಡು ಹೋಗೋರು. ಇಲ್ಲಿಂದ ನೀವು ಯಾವ ಗಾಡಿನಲ್ಲಿ ಹೋದ್ರೆ? ಇಲ್ಲಿ ತುಮಕೂರು ಲೋಕಲ್ ಗಾಡಿ. ಗಾಡಿ ನಂಬರ್ ಎಷ್ಟು? ಗಾಡಿ ನಂಬರು ಅದು ವಿಡಿಯೋ ಎಲ್ಲ ಇದೆ, ಇಲ್ಲಿ ಹೇಳ್ಬೇಕು ಇಲ್ಲಿ ಬಿಡಿ. ಆಮೇಲೆ ಅವರು ಗಾಡಿಯವರು ನಮಗೆ 5 ಗಂಟೆಗೆ ಫೋನ್ ಮಾಡಿದ ತಕ್ಷಣ ಆನೆ ಎಲ್ಲಿದೆ ಅಂತ ನಮಗೆ ಗೊತ್ತಾಗಿದೆ ಸರ್. ನಮಗೂ ಡ್ರೈವರ್ ಕಡೆಯಿಂದ ಗೊತ್ತಾಗಿದೆ. ಅಲ್ಲಿ ಗಾಡಿ ಲಿಫ್ಟ್, ಇದೇ ಗಾಡಿಗೆ ಲಿಫ್ಟ್ ಮಾಡಿದ್ರೆ ಬೇರೆ ಗಾಡಿ? ಬೇರೆ ಗಾಡಿ ಸರ್. ಅಲ್ಲಿಗೆ ಏನು ಮಾಡಿರಲಿಲ್ಲ, ಅವ್ರು ಮಾಡಿಲ್ಲ, ಇಳಿಸಿದ್ರು ಕೆಳಗಡೆ ಕಟ್ ಹಾಕಿದ್ರು. ಅಷ್ಟರಲ್ಲೇ ನಮ್ಮ ಇಲ್ಲಿಂದ ಹುಡುಗರುಗಳೆಲ್ಲ ಹೋಗಿ. ಈ ಟೈಮಲ್ಲಿ ನಿಮ್ಗೆ ಯಾರಿಗಾನ ಹೊಡೆದಿದ್ದಾರಾ? ಈ ಟೈಮಲ್ಲಿ ಯಾರು ಹೊಡೆದಿಲ್ಲ ಸರ್. ತಳ್ಳಾಟ ಹೊಡೆದಾಟ ತಳ್ಳಾಡಿ. ಹೀಗೆ ದಾಬಸ್ಪೇಟೆ ಬಳಿ ಸೋಲೂರು ಹತ್ರ ತಿಂಡಿ ತಿನ್ನೋದಕ್ಕೆ ನಿಲ್ಲಿಸಿ ತುಮಕೂರಿನಿಂದ ಹೋದ ಹುಡುಗರಿಗೆ ವಾರ್ನ್ ಮಾಡಿ ಆನೆಯನ್ನ ಅಲ್ಲೇ ಬಿಟ್ಟು ತುಮಕೂರಿಗೆ ವಾಪಸ್ ಹೋಗಿ ಅಂತ ಗದರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ, ನೂಕಾಟ, ತಳ್ಳಾಟ ಕೂಡ ನಡೆದಿದೆ. सर नाम तो मैं नहीं, मैंने नंबर दिया है सर, नाम नहीं जानता हूँ मैं, इधर भाषा भी नहीं सही समझ में आती. ओके. और नंबर आया, फिर बोला उधर जाना है, तो फिर पार्टी का भी नंबर आया, मैंने उनका भी नंबर लगाया. बाद में पार्टी आई तो लेने भी आई मेरे को फोन मिले से. उधर गए तो पुलिस वाले साहब लोग भी गाड़ियाँ खड़ी थी सर, और उधर जाके नोट भी किया आती, और यहाँ तुमपुर में आके उतार दिया और मेरे को खड़ा किया. मैं सर मेरी समझ में नहीं आ रही कि भाड़ा होता ट्रांसपोर्ट वाला इस तरीके से भाड़ा दे रहा कि क्या, सर समझ में नहीं आ रहा कि क्या है, मेरी तो यही समझ में नहीं आ रहा सर. अच्छा, तुम्हें बस कर तुम, तुम्हारा गांव कौन सा गांव? इधर का. तुझे कौन से डील किया, कौन से डील दिया? और किसने बोला है आपको? ट्रांसपोर्ट वाले का कॉल आया था. ट्रांसपोर्ट वाले का? और बेंगलोर से आया था? बेंगलोर से. कुछ नाम पता है उनका? नाम कहाँ लेके गए थे हाथी को? तुमकुर से यहाँ पहले बार? नहीं सर, वहीं पहले यहाँ से लोड किया ना, वहीं से बस. सभी लोग थे वहाँ, मेरे को क्या पता कि कितने लोग क्या है व्यवस्था. वहाँ तो बहुत 200-500 लोग थे जब मैं वहाँ पहुँचा. बाद में पुलिस वाले भी सब खड़े थे, तो गाड़ियाँ भी दो खड़ी थी. एक गाड़ी गुजरात का है ना, गुजरात से आया था क्या आप दोनों? मैं सर गुजरात से आया था, इधर हॉस्पिटल में मैंने खाली किया था, रिलायंस का ना सर. हाँ हाँ हाँ, पीपी का. अच्छा, अब गुजरात को लेके लेने वाले थे हाथी को? हाँ सर, भाड़ा था तो अब अपन तो भाड़ा करने वाले सर, बोलते हैं पूरे कागज कंप्लीट होते हैं, उसमें कोई प्रॉब्लम नहीं है, तो अपन पक्की बिल्टी से तो सर कहीं भी लेके चलने वाले नेशनल परमिट की. नंतर आनेयन्न ಕೆಳಗಿಳಿಸಿ
ಗುಜರಾತ್ ರಿಜಿಸ್ಟ್ರೇಷನ್ ನಂಬರ್ ಇರೋ ಮತ್ತೊಂದು ದೊಡ್ಡ ಲಾರಿಯಲ್ಲಿ ಆನೆಗೆ ಚಿತ್ರಹಿಂಸೆ ಕೊಟ್ಟು ಜೆಸಿಬಿಯಿಂದ ನೂಕಿ ತಳ್ಳಿ ಗಾಯಗೊಳಿಸಿ ಅದನ್ನು ಗುಜರಾತಿನ ಆನೆ ಬಿಡಾರಕ್ಕೆ ಕಳಿಸ್ತಾ ಇದ್ರಂತೆ. ಹಾಗಿದ್ರೆ ಆನೆ ತರೋದಕ್ಕೆ ಹೇಳಿದ್ಯಾರು? ಯಾರಿಗೂ ಗೊತ್ತಿಲ್ಲ. ಈ ಡ್ರೈವರ್ ಹತ್ರ ಆ ನಂಬರ್ ಮಾತ್ರ ಇದೆ. ಒಂದು ಶೋಭೆ ಅಂತ ಅಂದ್ರೆ ನಮ್ಮ ಲಕ್ಷ್ಮಿ ಆನೆಯಿಂದ ಅಂದ್ರೆ ನಮಗಿಂತ ಮುಂಚೆ ಯಾವುದೇ ಒಂದು ಧರ್ಮ ಕಾಯ ಇರಲಿ ನಮ್ಮ ಆನೆ ಕರ್ಕೊಂಡೋಗಿ ಅವರು ಪೂಜೆ ಮಾಡಿ ಅದಕ್ಕೆ ಇದೆಲ್ಲ ಅಕ್ಕಿ ಕೊಟ್ಟು ಬೆಲ್ಲ ಕೊಟ್ಟು ಎಲ್ಲ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. 30 ವರ್ಷದಿಂದ ನಾವು ಸಾಕಿದ್ದೀವಿ. ಇದು ನಾನು ಹೋಟ್ಲು ನಡೆಸ್ತಾ ಇದ್ದೀನಿ. ಬೆಳಿಗ್ಗೆ ಆದರೆ ನನ್ನ ಹೋಟ್ಲಿಂದ ಏನು ಬೇಕು ಅದಕ್ಕೆಲ್ಲ ಕುಟ್ಟು ಕಳಿಸಿ ತಿನ್ನಿಸಿ ಎಲ್ಲ ಮಾಡಿ ಮಾರ್ಕೆಟ್ ಹೋಗುತ್ತೆ. ಮಾರ್ಕೆಟ್ ಒಳಗೆ ತರಕಾರಿ ಎಲ್ಲ ತಿನ್ನಿಸುತ್ತೆ. ಆದರೆ ನಮ್ಮ ಸಂಸ್ಥಾನದ ಮಠಗಳು 770 ಮಠಗಳಿದೆ. 770 ಮಠಗಳು ಶ್ರೀಮಂತ ಮಠಗಳೇ, ಯಾವೂ ಇಲ್ಲ. ಆನೆ ಹತ್ರ ಬೆಕ್ಕಿಂಗ್ ಮಾಡಿಸ್ಕೊಂಡು ನಾವು ಮಠ ಸಾಕಬೇಕು ಅನ್ನೋದೇನು ನಮಗೇನು ಇದ್ದಿಲ್ಲ. ಇವತ್ತು ಇದೊಂದು ಮಾಫಿ 6 ತಿಂಗಳಿಂದ ಮಾಡ್ತಾಯಿದ್ದಾರೆ. 30 ವರ್ಷದಿಂದ ಇಲ್ಲದೆ ಇರೋದು ಇವಾಗ ಅರಣ್ಯ ಅಧಿಕಾರಿಗಳು ಇವರು ಮಾಫಿಯಾದವರು ಎಲ್ಲ ಸೇರ್ಕೊಂಡು ಸರ್ಕಸ್ ಕಂಪ್ನಿಗೆ ಕೊಡಲಿ ಅಂತಂದ್ಬಿಟ್ಟು ಸ್ವಾಮೀಜಿಯವ್ರಿಗೆ 92 ವರ್ಷ ವಯಸ್ಸಾಗಿದೆ, ಅವ್ರಿಗೆ ಅರಳೋ ಮರಳೋ ಆಗಿದೆ. ಅವ್ರಿಗೆ ಹೋಗಿ ಇವರೆಲ್ಲ ಕೂತ್ಕೊಂಡು ಎದುರಿಸಿ ಈ ಥರ ಫಾರೆಸ್ಟ್ನವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮ ಮನೇನ, ನಮಗೆ ಕೊಟ್ಬಿಡಿ ಫ್ರೀಯಾಗಿ ನಾವು ಸಾಕಂತೀವಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಸ್ವಾಮೀಜಿಯವ್ರ ಹತ್ರ ಅವ್ರಿಗೆ ಕನ್ನಡ ಒಂದು ಬಿಟ್ಟರೆ ಇನ್ನೇನು ಬರೋಲ್ಲ, 4ನೇ ಕ್ಲಾಸ್ ಓದಿದ್ರೆ ಸ್ವಾಮೀಜಿಯವರು ಅವ್ರ ಹತ್ರ ಇಂಗ್ಲೀಷ್ನೊಳಗೆ ಬರೆಸ್ಕೊಂಬಂದು ಟೈಪ್ ಮಾಡಿಸ್ಕೊಂಬಂದು ಸೈನ್ ಹಾಕಿಸ್ಕೊಂಡು ಇಲ್ಲದೆ ಗೊಂದಲ ಮಾಡಿದ್ದಾರೆ. ಇದೇ ಫಾರೆಸ್ಟ್ ಆಫೀಸರ್ಗಳು ನನ್ನ ಹೋಟ್ಲು ಮುಂದೆ ಬಂದು ಏ ಆನೆನ ಬನ್ನೇರುಘಟ್ಟಕ್ಕೆ ಚೆಕಪ್ಪಿಗೆ ಕರ್ಕೊಂಡು ಹೋಗ್ತಾ ಇದ್ದೇವಪ್ಪ, ದಯವಿಟ್ಟು ನಿಮ್ಮ ಮಾವುಟಿಗೆ ಹೇಳು ಕಳಿಸಿ ಬರೋಕ್ಕೆ ಅಂತ ಅಂದ್ರೆ ನಾವು ಆಯ್ತಪ್ಪ ಎಲ್ಲರೂ ಸೇರ್ಕೊಂಡು ಹ್ಞೂ ಅಂತ ಹೇಳಿ ಕಳಿಸಿದ್ರೆ ಇವರು ದವಾಸ್ಪತ್ರೆ ಹತ್ರ ಕರ್ಕೊಂಡೋಗಿ ಮಾವುಟಿಗಳಿಗೆಲ್ಲ ಹೊಡೆದು ಹಾಂ ಈ ಮಾಫಿಯಾದವರು ಗುಜರಾತ್ ಕಡೆಗೆ ಆನೆ ತಗೊಂಡೋಗೋಕ್ಕೆ ವ್ಯವಸ್ಥಿತವಾಗಿ ಸಂಚು ಮಾಡಿದರು. ಅದು ನಾವು ವಿಫಲಗೊಳಿಸಿದ್ದೀವಿ. ಇದಕ್ಕೆ ಯಾರು ಕಾರಣಕರ್ತರಾಗಿದ್ದಾರೋ ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು ಅಂತಂದ್ಬಿಟ್ಟು ನಾವು ಈ ಕಳಕಳಿಯಾಗಿ ಕೇಳ್ಕೊತ ಇದ್ದೀವಿ. ಆನೆ ಹೆಸರು ಲಕ್ಷ್ಮಿ ಅಂತ, ಇದು ಸಕ್ಕರೆ ಬೈಲಿಂದ ತರಿಸಿರೋದು. ನಾವು 32 ವರ್ಷ ಆಯಿತು ಆನೆ ಬಂದು, 30 ವರ್ಷ ಆಯಿತು. 30 ವರ್ಷದಿಂದಲೂ ಯಾರಿಗೂ ತೊಂದರೆ ಕೊಡ್ದಿರ ಲಕ್ಷ್ಮಿ ಆನೆ ಇವತ್ತು ಎಲ್ಲರಿಗೂ ತೊಂದರೆ ಕೊಡ್ತಾ ಐತೆ ಅಂತಂದ್ಬಿಟ್ಟು ಸುಮ್ಮ ಸುಮ್ಮನೆ ಅದು ಕೇಸ್ ಮಾಡಿ ಅದಕ್ಕೆ ಅಂತ ಒಬ್ಬ ಲಾಯರ್ ಇಕ್ಕಿ ನಮಗೆಲ್ಲ ಎದುರಿಸಿ ಅರಣ್ಯ ಅಧಿಕಾರಿಗಳಿಗೆಲ್ಲ ಶಾಮೀಲ್ ಮಾಡಿಕೊಂಡು ಇವರು ಒಂಥರ ಈ ಪ್ರಾಣಿಗಳನ್ನೇ ಎಸ್ಕೇಪ್ ಮಾಡೋಂಥ ಒಂದು ಟೀಮ್ ರೆಡಿ ಆಗಿದೆ. ದಯವಿಟ್ಟು ಇದನ್ನ ಖಂಡಿಸಿ. ಅರಣ್ಯ ಇಲಾಖೆ ಅಧಿಕಾರಿಗಳು ಆನೆಯನ್ನ ಯಾರ ಆದೇಶದ ಮೇರೆಗೆ ಚಿಕಿತ್ಸೆಗೆ ಕರೆದೊಯ್ತಾ ಇದ್ರು? ಟ್ರೀಟ್ಮೆಂಟ್ಗೆ ಹೋಗಬೇಕಾಗಿದ್ದ ಆನೆಯನ್ನ ದಾರಿ ಮಧ್ಯೆ ಇಳಿಸಿದ್ಯಾಕೆ? ಮತ್ತೊಂದು ಲಾರಿಗೆ ಹತ್ತಿಸಿದ್ಯಾಕೆ? ಬನ್ನೇರುಘಟ್ಟದ ಕಡೆ ಹೋಗಬೇಕಾಗಿದ್ದ ಆನೆ ಗುಜರಾತಿನ ಲಾರಿ ಹತ್ತಿದ್ಯಾಕೆ? ನಿಜವಾಗಿಯೂ ಇಲ್ಲಿ ಏನು ನಡೆದಿತ್ತು ಅನ್ನೋದು ಬಹಿರಂಗವಾಗಬೇಕಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡಬೇಕಿದೆ. ಲಾರಿಗೆ ಧಮಕಿ ಹಾಕಿದ್ದಾರೆ, ನಮಗೆ ಧಮಕಿ ಹಾಕಿದ್ದಾರೆ, ನೀನು ಎಲ್ಲರ ಬಳ್ಳಾರಿ ತಗೊಂಡವ್ರು ನಿಮಗೆ ಒಳಗೆ ಹಾಕಿಸ್ಬಿಡ್ತೇನೆ ಹೊಡೆದು ಅಂತ ಧಮಕಿ ಹಾಕಿದ್ರು. ಆಮೇಲೆ ಅದು ಆತು ಇಲ್ಲೇ ಟ್ರೀಟ್ಮೆಂಟ್ ಕೊಟ್ಟರು, ಬಂದು ಇಲ್ಲೇ ಕಟ್ ಹಾಕಿದೆ, ನಮ್ಮ ಮೇಲೆ ಬಂದು ರೇಗಾಡಿಬಿಟ್ರು. ನೀ ಸಿಡೋದಾಗ ಯಾಕೆ ಕಳಿಸಿಲ್ಲ ಆನೆ, ಯಾಕೆ ಕಳಿಸಲ್ಲ ನಿಮ್ಮ ಮೇಲೆ, ನಿನ್ಗೆ ಒಳಗೆ ಹಾಕಿಸ್ಬಿಡ್ತೇನೆ. ಯಾರು ಮಾಡಿದ್ದೀವಿ? ಗುಜರಾತ್ ಗುಜರಾತ್ ನಾನು ಗುಜರಾತ್ನವರು ಇದು ಕರ್ಕೊಂಡು ಹೋದಾಗ ಶಿರಾ ಕರ್ಕೊಂಡು ಹೋದಾಗ ಕರ್ಕೊಂಡು ಹೋಗಿದ್ದಾಗ ಮೊನ್ನೆ ಬಂದರು ಫಾರೆಸ್ಟ್ ಕರ್ಕೊಂಬಂದ್ರು, ಏ ಟ್ರೀಟ್ಮೆಂಟ್ ಹೋಗಪ್ಪ ಹೋಗ್ಬೇಕು ಬೆಂಗಳೂರಿಗೆ ಲಾರಿ ಹತ್ತಿಸ್ಕೊಂಡು. ಸರ್ ಮೊನ್ನೆನೇ ಟ್ರೀಟ್ಮೆಂಟ್ ಆಗೈತಿ, ಮೊನ್ನೆನೇ ರಕ್ತ ತೊಗೊಂಡು ಹೋಗಿದ್ದಾರೆ, ಮತ್ತೇನು ಟ್ರೀಟ್ಮೆಂಟ್ ಕೊಡೋದು ಅಂತ ಕೇಳಿದೆ ನಾನು. ಬಂದು ಟ್ರೀಟ್ಮೆಂಟ್ ಕೊಡೋದು ಏನು ಟ್ರೀಟ್ಮೆಂಟ್ ಆಗಲಿ ಇಲ್ಲೇ ಕೊಡಲಿ, ಮತ್ತಿರು ಕರ್ಕೊಂಡು ಹೋಗ್ರಾ ಬೆಂಗಳೂರಿಗೆ, ಏನು ಟ್ರೀಟ್ಮೆಂಟ್ ಆಗಲಿ ಇಲ್ಲೇ ಕೊಡಲಿ, ನಾನು ಆನೆ ಉಚ್ಚಲ್ಲ ಅಂತ ಹೇಳಿದೆ. ನೀನು ಆನೆ ಉಚ್ಚಿಲ್ಲ ಅಂದ್ರೆ ಫಾರೆಸ್ಟ್ಗೆ ನಿಂದ ಶಿಕ್ಷೆ ಆಗತ್ತೆ, ಜೈಲು ಶಿಕ್ಷೆ ಅಂದರು. ನಾನು ಹೆದರು ಬಿಟ್ಟೆ, ಹೋಗಿ ಸ್ವಾಮೀಜಿಗೆ ಕೇಳಿದೆ. ಎಷ್ಟು ಜನ ಹೋಗಿದ್ವಿ ಬೆಂಗಳೂರಿಗೆ? ಬೆಂಗಳೂರು ನಾವು 4 ಜನ ಹೋಗಿದ್ವಿ. 4 ಜನ 4 ಜನ ಹೋಗಿದ್ವಿ. ಹೋಗಿ ನಾನು ಸ್ವಾಮೀಜಿಗೆ ಕೇಳಿದೆ, ಫಾರೆಸ್ಟ್ರು ಇವ್ರು ಬಂದು ಬೆಂಗಳೂರಿಗೆ ಶಿಕ್ಷೆ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಹೆಂಗೆ ಮಾಡ್ಬೇಕು ಕರ್ಕೊಂಡು ಹೋಗ್ಬೇಕ, ಏನು ಕೇಸ್ ನಡೀತಾ ಇದೆ ಕರ್ಕೊಂಡು ಹೋಗ್ಬಾರ ಅಂದರು. ಅಂತೂ ಮತ್ತೆ ತಿರ್ಗಿ ಅನುಮಾನ ಬಂತು ನನಗೆ, ವಾರಣಾರ್ಥದಲ್ಲಿ ಹೋದೆ ಅಣ್ಣ ಸ್ವಾಮೀಜಿ ಹಿಂಗೆ ಹೇಳಿದಾರೆ ಅಂತ. ಯಾರೋ ಕರೆಯಲ್ಲ ಅಂತ ಕರೆದ್ರು ಅವರು, ಫಾರೆಸ್ಟ್ ಕರೆಯಲ್ಲ ಅಂತಾರೆ. ಫಾರೆಸ್ಟ್ ಕೇಳಿದ್ರು ಮೊನ್ನೆ ಟ್ರೀಟ್ಮೆಂಟ್ ಆಗೈತೆ, ಎಲ್ಲ ಆಗೈತೆ, ರಕ್ತ ತೊಗೊಂಡವ್ರೆ, ಇಂಜೆಕ್ಷನ್ ಮಾಡಿಸಿದಾರೆ. ಇಲ್ಲ ಸರ್, ಅದ್ರ ಹೊಟ್ಟೆ ಒಳಗೆ ಗಡ್ಡೆ ಇದೆ,
ಅಡಕೆ ಕದ್ದ ಮಾನ ಆನೆ ಕೊಟ್ಟರೂ ಬರದು ಅನ್ನೋದು ಗಾದೆ ಮಾತು. ಆದರೆ ಇಲ್ಲಿ ಆನೆಯನ್ನೇ ಕದ್ದೊಯ್ಯುವ ಪ್ರಯತ್ನ ವಿಫಲವಾಗಿದೆ. ಮಠದ ಆನೆ ಲಕ್ಷ್ಮಿ ಸುರಕ್ಷಿತವಾಗಿ ಮಠದ ಆವರಣ ಸೇರಿಕೊಂಡಿದ್ದಾಳೆ. ಸೋಲೂರು ಪೊಲೀಸ್ ಠಾಣೆಯಿಂದ ಈ ಪ್ರಕರಣ ತುಮಕೂರು ನಗರ ಠಾಣೆಗೆ ವರ್ಗಾವಣೆಯಾಗಿದೆ. ಪೊಲೀಸರ ತನಿಖೆಯಿಂದಷ್ಟೇ ಆನೆ ಕದ್ದ ಪ್ರಕರಣಕ್ಕೆ ಉತ್ತರ ಸಿಗಬೇಕಾಗಿದೆ. ತುಮಕೂರಿನ ಎಲ್ಲರೂ ಈ ಉತ್ತರಕ್ಕೆ ಕಾಯ್ತಾ ಇದ್ದಾರೆ. ಹಲೋ ಹಲೋ, ಸರ್ ನಮಸ್ತೆ. ಲೋಕೇಶ್ ಅವರ ಹೇಳಿ ಸರ್. ಸರ್, ಇದು ಅಮೋಕ್ ಟಿವಿ ತುಮಕೂರಿನಿಂದ. ಹಲೋ ಹೇಳಿ ಸರ್, ಹೇಳಿ ಸರ್. ಈಗ ಒಂದು ಆನೆನ ಶಿಫ್ಟ್ ಮಾಡೋದಕ್ಕೆ ನೀವ್ ಹೇಳಿದ್ರ ತುಮಕೂರಿನ ಆನೆನ? ಇಲ್ಲ ಸರ್, ನಾನು ಹೇಳಿಲ್ಲ ಅದು. ನಂದು ಬಂದು ಟ್ರಾನ್ಸ್ಪೋರ್ಟ್ ಇದೆ ಸರ್ ನಂದು ಬೆಂಗಳೂರಿಗೆ. ಓಕೆ. ಅವರು ಪಾಲ್ಟಿ ನನಗೆ, ಯಾಕೆಂದ್ರೆ ನಾವು ಎಲ್ಲ ಲೋಡ್ ಮಾಡಿಸ್ತೀವಿ ಸರ್. ಇದೇ ಅದೇ ಅಂತಲ್ಲ, ಕಂಪ್ನಿ ಮೆಟೀರಿಯಲ್ ಯಾವ್ದಿದ್ರು ರಿಲಯನ್ಸ್ ಇಂದ, ರಿಲಯನ್ಸ್ ಮೆಟೀರಿಯಲ್ ಇಲ್ಲ ನಿಮ್ ತುಮಕೂರು ವಿಪ್ರೋ ಎಲ್ಲ ಏನ್ ಲೋಡಿಂಗ್ ಪಾಲ್ಟಿ ನಮ್ಗೆ ಆರ್ಡರ್ ಕೊಡ್ತಾರ ಸರ್. ಆ ತರ ಇವರೊಂದು ಆರ್ಡರ್ ಹೇಳಿದ್ರು ನನಗೆ ಈ ತರ ಜಾಮ್ನಗರ್, ನಮ್ದು ರೆಗ್ಯುಲರ್ ಸರ್ವಿಸ್ ಜಾಮ್ನಗರ್ ಇರ್ತದೆ ಸರ್ ಗುಜರಾತ್. ರಿಲಯನ್ಸ್ ಮೆಟೀರಿಯಲ್ ಎಲ್ಲ ನಮ್ದು ರೆಗ್ಯುಲರ್ ಬರುತ್ತೆ. ಅಂದ್ರೆ ನಮ್ದು ಓನ್ ಗಾಡಿ ಇಲ್ಲ ಸರ್, ಅಟ್ಯಾಚ್ ಗಾಡಿಗಳು ಎಲ್ಲ ಬರೋದು. ನಾವು ಹಿಂಗೆ ಇದೆ ಲೋಡಿಂಗ್ ಇದೆ ಅಂತ ಹೇಳಿದ್ರು. ಸರಿ ಆಯ್ತು ಸರ್, ನಮ್ಗೇನಿಲ್ಲ, ನನ್ ಬಾಡಿಗೆ ಏನಿದೆ ಅದು ಕೊಟ್ರೆ ನನ್ ಗಾಡಿ ಕಳಿಸ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ ಅಷ್ಟೇ. ಓಕೆ. ಆಕ್ಚುಲಿ ಅವರು ತುಮಕೂರಿಂದ ಒಬ್ರು ಕಾಲ್ ಮಾಡಿದ್ರು ಸರ್, ಈ ತರ ಇದೆ, ಇದು ತುಮಕೂರಿಂದ ಲೋಡ್ ಮಾಡಬೇಕು ಅಂತ ಫಸ್ಟ್ ನನಗೆ ಹೇಳಿದ್ದು. ಯಾರು ಮಾಡಿದ್ರು? ಅವ್ರದ್ದು ನಂಬರ್ ಬಂದಿದೆ ಸರ್, ಬೇಕಾದ್ರೆ ನಂಬರ್ ಕೊಡ್ತೀನಿ ಅವ್ರದ್ದು. ಕೊಡಿ, ಈ ನಂಬರ್ ಕಳಿಸಿ. ನಂಬರ್ ನೀವ್ ಯಾರು ಸರ್ ಮಾತಾಡೋದು? ಅಮೋಕ್ ಟಿವಿ ಚಾನಲ್ ಇಂದ ಸರ್, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಾತಾಡ್ತಾ ಇದ್ದೀನಿ. ಹಾ ಹಾ, ಸರಿ ಸರ್, ಓಕೆ, ನಾನು ಅವ್ರ ನಂಬರ್ ಕೊಡ್ತೀನಿ ಸರ್. ಯಾವತ್ತು ನೀವು ನೋಟ್ ಮಾಡ್ಕೇಳಿದ್ದು ನಿಮಗೆ? ಸರ್, ನನಗೆ ನಾನು ಗಾಡಿ ಕಳಿಸ್ಕೊಟ್ಟಿದ್ದು ಸರ್ ಮೊನ್ನೆ ನೈಟ್. ಆಕ್ಚುಲಿ ಅವ್ರು ಏನ್ ಹೇಳಿದ್ರು ಸರ್, ಸಿರಾಗ್ ಬನ್ನಿ ಅಂತ ಹೇಳಿದ್ರು ನನಗೆ. ಗಾಡಿ ಸಿರಾಗ್ ಕಳಿಸ್ಕೊಡಿ ಅಂತ. ನಂದು ಟ್ರಾನ್ಸ್ಪೋರ್ಟ್ ಹೆಸರು ಬಂದು ಶ್ರೀ ನಂದಾ ರೋಡ್ ಲೈನ್ಸ್ ಅಂತ ಸರ್, ನಾನು ಟ್ರಾನ್ಸ್ಪೋರ್ಟರ್. ಓಕೆ. ನನ್ನಿಂದ ಗಾಡಿ ತಗೊಂಡ್ರು ಅವರು ಪಾರ್ಟಿ. ಆ ಪಾರ್ಟಿಗೆ ನಾನು ಸಪ್ಲೈ ಗಾಡಿ ಕೊಟ್ಟರು, ಸಪ್ಲೈ ಸರ್ ಅಷ್ಟೇ. ಅವರು ಸಿರಾ ಬರ ಕೇಳಿದ್ರು ನನಗೆ. ಸಿರಾದಾಗೆ ಹೋದ್ಮೇಲೆ ಏನ್ ಹೇಳಿದ್ರು ಸರ್, ಅದು ಸಿರಾ ಇಲ್ಲ, ಇಲ್ಲೇನೋ ಜನಗಳದ್ದು ತೊಂದರೆ ಇದೆ, ನೀವು ಕುಣಿಗಲ್ ಬನ್ನೇರ್ಘಟ್ಟ ಕಳಿಸ್ಕೊಡಿ ಲಾರಿಯ ಅಂದ್ರು. ಸರ್, ನಾನೇನ್ ಹೇಳಿದೆ, ಅಲ್ಲರಿ ನೀವು ಸಿರಾ ಅಂತ ಹೇಳ್ತೀರಿ, ತುಮಕೂರು ಅಂತ ಹೇಳ್ತೀರಿ, ತಿರ್ಗಾ ನೀವು ಇದ್ ಹೇಳ್ತೀರಿ ಯಾವ್ದು ಬನ್ನೇರ್ಘಟ್ಟ ರೋಡ್, ಏನ್ ವಿಚಿತ್ರ ಬಿಸಿನೆಸ್ ಮಾಡ್ತಾ ಇದೀರ ನೀವು ಹೇಳ್ತಾರ. ಸರಿ ಆಯ್ತು, ನಾನ್ ಹೇಳಿದೆ ಸರ್ ನಾನು ರಿಟರ್ನ್ ಅಲ್ಲಿ ಎಲ್ಲೂ ಗಾಡಿ ಕಳ್ಸಕ್ ಆಗಲ್ಲ, ನೀವು ಲೋಡಿಂಗ್ ಪಾಯಿಂಟ್ ಕರೆಕ್ಟ್ ಆಗಿ ಎಲ್ಲಿಂದ ಅಂತ ಹೇಳಿ ನಾನು ಅಲ್ಲಿ ಕಳ್ಸ್ಕೊಡ್ರಿ ಅಂತ ಹೇಳಿದ್ದೆ ಸರ್. ಅದಾದ್ಮೇಲೆ ನೆಕ್ಸ್ಟ್ ನನಗೆ ಕುಣಿಗಲ್ ಹೇಳಿದ್ರು. ನಾನು ಏನ್ ಮಾಡಿದೆ, ಸಿರಾ ಇರೋ ಗಾಡಿನ ನಾನು ಎಕ್ಸ್ಟ್ರಾ ಚಾರ್ಜ್ ಮಾತಾಡಿ ಸರ್ ಅವ್ರಿಗೆ, 10,000 ನಾನು ಎಕ್ಸ್ಟ್ರಾ ಮಾತಾಡಿದೆ, ಯಾಕೆಂದ್ರೆ ಅಲ್ಲಿ ಅಪ್ ಅಂಡ್ ಡೌನ್ ಬರೋದು, ಡೀಸೆಲ್ ಖರ್ಚು ಎಲ್ಲ ಕೇಳಿ ನಾನು 10,000 ಅಂತೇಳಿ ಮಾತಾಡಿ ಕುಣಿಗಲ್ ಕಳಿಸ್ತೇವೆ ಸರ್. ಕುಣಿಗಲ್ಲಿ ಲೋಡ್ ಆಯ್ತು, ರೈತರು ರಾತ್ರಿ ಲೋಡ್ ಆಗಿದೆ, ಎಲ್ಲ ಮುಗಿಸ್ಕೊಂಡು ಪೊಲೀಸ್ ಎಲ್ಲ ಜೊತೆಯಲ್ಲಿದ್ರು. ಆಮೇಲೆ ನಾನ್ ಕೇಳಿದ್ದೇನು ಸರ್, ಅವ್ರ ಹತ್ರ ಒಂದು ಪರ್ಮಿಷನ್ ತಗೊಂಡೆ ನಾನ್, ನೋಡಿ ಈ ತರ ನಮ್ಗೆ ಯಾಕೆಂದ್ರೆ ಲೋಕಲ್ ಅವ್ರು ಫೋನ್ ಮಾಡಿದ್ರು ನನಗೆ ಮಧ್ಯಾಹ್ನ, ನೀವು ಗಾಡಿ ಅರೇಂಜ್ಮೆಂಟ್ ಕೊಟ್ಟಿದ್ರ, ನೀವು ಟ್ರಾನ್ಸ್ಪೋರ್ಟರ್, ನೀವು ಇಲ್ಲಿ ಬನ್ನಿ ನನ್ನ ಹತ್ರ ಅಂತ. ಸರಿ ಆಯ್ತು ಸರ್, ಬರ್ತೀನಿ, ಇವತ್ತು ನಾಳೆ ರಜಾ ಇದೆ. ಅವ್ನ್ ಪಾರ್ಟಿಗೆ ಮಾತ್ರ ಅವ್ನು ಹೇಳ್ದ ಸರ್, ನಂದು ಏನಿದೆ ನಂದೆಲ್ಲ ಪ್ರೂಫ್ ಇದೆ ಕರೆಕ್ಟ್ ಆಗಿ, ನಾನು ನಿಮಗೆ ಬೇಕಾದ್ರೆ ನನಗೊಂದು ಫೋಟೋ ಕಳ್ತಿದ್ದೆ ಅಂತ ಅವ್ನು ವಾಟ್ಸಪ್. ಪರ್ಮಿಷನ್ ಬಂದಿರೋದು, ನಾನು ತಗೊಂಡೋಗ ಸುಮ್ನೆ ಮಾಡಲ್ಲ, ನಾನು ಪರ್ಮಿಷನ್ ಇದೆ ನನ್ನ ಹತ್ರ ಅಂತೇಳಿ ಎಲ್ಲ ನನ್ನೊಂದು ಒಂದು ಲೆಟರ್ ನನಗೆ ಕಳ್ಸವನು ಸರ್ ಅವನು. ಸರಿ, ನಾನು ಅದು ಹೇಳಿದೆ, ನಾನು ತಗೊಂಡು ಬೇಕಾದ್ರೆ ನಾನು ನೀವು ತುಮಕೂರು ಎಲ್ಲಿ ಹೇಳ್ತೀರಾ ನಾನು ಅಲ್ಲಿ ಬರ್ತೀನಿ ಅಂತ ಅವ್ರು ನಮ್ಮ ಯಾರೋ ಅಲ್ಲಿ ಮಾತಾಡಿದ್ರು ಸರ್, ಅವ್ರಿಗೆ ಹೇಳಿದೆ. ಯಾಕೆ ನಮ್ದು ಆ ಬಿಸ್ನೆಸ್ ಇಲ್ಲ ಸರ್, ಅದು ನಮ್ದು, ನಾನು ಗಾಡಿ ಸಪ್ಲೈಯರ್ ಅಷ್ಟೇ, ನಾನು ಟ್ರಾನ್ಸ್ಪೋರ್ಟೇಷನ್ ಇದೆ, ನಾನು ಮಾಡಿದ್ದೆ ಅಷ್ಟೇ. ಓಕೆ ಓಕೆ. ನಿಮ್ಗೆ ಅದೇನ್ ಅವ್ರ ನಂಬರ್ ಬೇಕಾ? ನೀವ್ ನನಗೆ ಕಳ್ಸಿರೋ ಕಾಫಿ ಇದೆ ಬೇಕಾರೆ, ಅದನ್ನ ನಾನು ನಿಮಗೆ ಕಳ್ಸ್ಕೊಡ್ತೀನಿ. ಕುಣಿಗಲ್ಲಿಂದ ತಗೊಂಡೋಗಿದ್ದೆ ಯಾರು ಸರ್? ಅದು ಪಾರ್ಟಿ ಅವ್ರದ್ದು. ಇವಾಗ ನಮ್ಮ ಹತ್ರ ಯಾರು ಮಾತಾಡಿದ್ರು ಸರ್, ಅವರೇ ಅದನ್ನ ಲೋಡ್ ಮಾಡಿ ಕಳ್ಸಿದ್ದಾರೆ. ಅದು ನಿಮ್ ಲಾರಿ ನೀವ್ ಅಟ್ಯಾಚ್ ಮಾಡಿದ್ದಾರೆ ಸರ್? ಅದು ನನ್ ಲಾರಿ ಅಂದ್ರೆ ನಂದು ಓನ್ ಇರಲ್ಲ ಸರ್, ಅದು ಅದೇ ನೀವ್ ಅಟ್ಯಾಚ್ ಮಾಡಿದ್ದೇನ? ಹೌದು, ಅಟ್ಯಾಚ್ ಗಾಡಿ. ಅದು ಕುಣಿಗಲ್ಲಿಂದ ಎಲ್ಲಿಗೆ ಹೋಯ್ತು ಸರ್ ಅದು ಗಾಡಿ? ಅದ ಸರ್, ಅದು ಗುಜರಾತ್ ಕುಣಿಗಲ್ಲಿಂದ ನನಗ್ ಮಾತಾಡಿದ್ದು ಜಾಮ್ನಗರ್ ಅಂತ ಬರುತ್ತೆ ಸರ್. ಜಾಮ್ನಗರ್, ಜಾಮ್ನಗರ್ ಹೌದು, ಅಲ್ಲಿಗೆ ನನಗೆ ಲೋಡಿಂಗ್ ಮಾತಾಡಿದ್ದು ಸರ್. ನೆಲಮಂಗ್ಲ ಸೈಡ್ ಏನಾದ್ರೂ ಹೋಗಿತ್ತಾ ಅದು? ಸರ್ ಇಲ್ಲ, ನೆಲಮಂಗ್ಲ ಇಲ್ಲ ಸರ್. ಯಾಕಂದ್ರೆ ಸೋಲೂರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ ಅದ್ರ ಬಗ್ಗೆ. ಓಕೆ. ಸೊ ಹಂಗಾಗಿ ಈ ಸೋಲೂರ್ ಪೊಲೀಸ್ ಸ್ಟೇಷನ್ ಅಂತ ತುಮಕೂರಿಗೆ ಟ್ರಾನ್ಸ್ಫರ್ ಆಗಿದೆ. ಗಾಡಿ ತುಮಕೂರ್ನಲ್ಲಿದೆ. ಓಕೆ. ಆನೇನು ತುಮಕೂರ್ನಲ್ಲಿ ಇಳಿಸಿದ್ದಾರೆ. ಈಗ ಅವರಿಬ್ರು ಡ್ರೈವರ್ ಕ್ಲೀನರ್ ಇಲ್ಲೇ ಇದಾರೆ ತುಮಕೂರ್ನಲ್ಲೇ. ಓಕೆ. ಅವರು ನಿಮ್ ನಂಬರ್ ಕೊಟ್ರು, ಹಂಗಾಗಿ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಮಾಡಿದೆ.
ಪರವಾಗಿಲ್ಲ ಸರ್, ನೀವೇನಿದ್ರು ನಾನು ಕೇಳ್ಬೋದು ಸರ್, ನಂದು ಏನಿದೆ ನಿಮಗೆ ನಾನು ರೆಕಾರ್ಡ್ ಬೆಟರ್ ಕೊಡ್ತೀನಿ ಸರ್, ಅದೇನಿಲ್ಲ. ನಂದು ಟ್ರಾನ್ಸ್ಪೋರ್ಟ್ ಇದೆ ಸರ್, ನೆಲಮಂಗ್ಲ ಇದೆ, ಶ್ರೀ ನಂದಾರೋಳ್ಳಿ ಅಂತ ನನ್ನ ಟ್ರಾನ್ಸ್ಪೋರ್ಟ್ ಇದೆ ನೆಲಮಂಗ್ಲದಲ್ಲಿರಲ್ಲ. ಹೌದು ಸರ್, ನೆಲಮಂಗ್ಲ ಆಫೀಸು. ಅವನು ನಮ್ದು ರೆಗ್ಯುಲರ್ ಪಾರ್ಟಿನೇ ಸರ್, ಆತರ ಏನ್ ನಮ್ಗೇನ್ ಪ್ರಾಬ್ಲಮ್ ಆಗಿರ್ಲಿಲ್ಲ. ಇದು ಅವ್ರ ಸಪ್ಲೈ ನಾನು ಮಾಡೋ ಕರ್ತವ್ಯ ನಾನು ಮಾಡಿದೀನಿ ಅಷ್ಟೇ ಸರ್. ನಾನು ಅದನ್ನ ಒಂದು ಇದು ತಗೊಂಡಿದ್ದೀನಿ ನಾನು, ಯಾಕೆಂದ್ರೆ ನೀನು ಏನ್ ಪರ್ಮಿಷನ್ ತಗೊಂಡಿದ್ಯಪ್ಪ ಇವಾಗ ನಾವ್, ಯಾಕಂದ್ರೆ ನಿನ್ನೆಯಿಂದ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ಲ ಸರ್, ಆ ಇದಕ್ಕೆ ನಾನು ಅವ್ರ ಹತ್ರ ಒಂದು ವಾಟ್ಸ್ಆಪ್ ಬರ್ಸ್ಕೊಂಡಿದ್ದೀನಿ ಸರ್. ನಾನು ಸೋಮವಾರ ಹೋಗಿ ಅಲ್ಲಿ ಮಾತಾಡೋದಿದ್ದೆ ಸರ್, ಆದ್ರೆ ನಮ್ಗೇನಿಲ್ಲ ಸರ್, ಅದೇನಿದೆ ನಾವು ಫುಲ್ ಮಾತಾಡೋ ಜನ. ಅದು ಅದು ಕಳಿಸ್ತೀನಿ ನಿಮ್ಗಿರೋದ್ ಒಂದ್ ಫೋಟೋನು ಸರ್ ನಿಮಗೆ ಕಳ್ಸ್ಕೊಡ್ತೀನಿ. ನಿಮ್ಗಿದೆ ವಾಟ್ಸ್ಆಪ್ ಇದೆ ಕಳಿಸಿ. ಸರಿ, ಓಕೆ, ಕಳ್ಸ್ಕೊಡ್ತೀನಿ ಸರ್. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಗುರುಪ್ರಸಾದ್, ಅಮೋಘ್ ಟಿವಿ, ತುಮಕೂರು.